ಹಲೋ ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಟು ಗೋ ಗ್ರೀನ್ ಸೋ ಗ್ರೀನ್. ಇತ್ತೀಚೆಗಂತೂ ತಂಬಳಿ ಒಂದು ಟ್ರೆಂಡೇ ಆಗ್ತಾ ಇದೆ ಅಲ್ವಾ? ಬೆಂಗಳೂರಲ್ಲೆಲ್ಲ ತಂಬಳಿ ಮನೆ ಅಂತೆಲ್ಲ ಆಗಿದೆ, ನಿಮಗೂ ಗೊತ್ತೇ ಇದೆ. ನಮ್ಮ ಹವ್ಯಕರ ಮನೆಗಳಲ್ಲಿ ಈ ತಂಬಳಿ ಅಂತೂ ಸರ್ವೇ ಸಾಮಾನ್ಯ. ಮದುವೆ ಮುಂಜಿ ಸಮಾರಂಭಗಳಲ್ಲಿ ಮುಂಚೆ ಎಲ್ಲ ತಂಬಳಿ ಕುಡಿಯೋ ಒಂದು ಪದ್ಧತಿ ಇತ್ತು. ಇತ್ತೀಚೆಗೆ ಸ್ವಲ್ಪ ಬದಲಾಗಿದೆ ನೋಡಿ. ಮಜ್ಜಿಗೆ ಹುಲ್ಲಿನ ತಂಬಳಿ ರುಚಿ ಎಷ್ಟಾಗಿ ಚೆನ್ನಾಗಿರುತ್ತೆ ಅಂದರೆ ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಮಜ್ಜಿಗೆ ಹುಲ್ಲನ್ನು ಲೆಮನ್ ಗ್ರಾಸ್ ಅಂತ ಕರೀತಾರೆ. ಇದು ಹೃದಯ ಸಂಬಂಧಿ ಕಾಯಿಲೆಗೆ ತುಂಬ ಒಳ್ಳೆಯದು ನೋಡಿ. ಇದನ್ನು ಟೀ ಸಹ ಮಾಡ್ತಾರೆ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಒಂದು ಅರ್ಧ ಇಂಚಿನಷ್ಟು ಶುಂಠಿ, ಅದರ ಸಿಪ್ಪೆಯನ್ನು ತೆಗೆದುಕೊಳ್ಬೇಕು. ಶುಂಠಿ ಅಂತೂ ಎಸಿಡಿಟಿಗೆ, ಗ್ಯಾಸ್ಟ್ರಿಕ್ಕಿಗೆ ಎಲ್ಲ ಒಳ್ಳೆಯದು. ಹಾಗೆ ವಾಂತಿ ಬಂದಂಗಾದರೆ, ವಾಕರಿಕೆ ಬಂದಂಗಾದರೆ ಈ ಶುಂಠಿ ಜೊತೆ ಒಂಚೂರು ಉಪ್ಪು ಹಾಕಿ ಜಗದ್ಬಿಟ್ರೆ ವಾಂತಿ ಬರೋದು ನಿಂತೋಗುತ್ತೆ. ಇದು ಆ್ಯಕ್ಚುಲಿ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು. ಈಗ ಈ ಶುಂಠಿಯನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಳಿ ನೋಡಿ. ನಾವು ಆರ್ಟಿಫಿಷಿಯಲ್ ಡ್ರಿಂಕ್ಸ್ ಎಲ್ಲ ಕುಡಿಯೋದು ಬಿಟ್ಟು ಈ ರೀತಿ ಆರೋಗ್ಯಕರವಾದ ಪೇಯಗಳನ್ನು ಕುಡಿಯೋದು ರೂಢಿ ಮಾಡಿಕೊಂಡ್ರೆ ಎಷ್ಟು ಒಳ್ಳೆಯದಾಗತ್ತಲ್ವ. 1 ಕಪ್ ಕಾಯಿ ತುರಿನ ತೆಗೆದುಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ. ಈ ತಂಬಳಿ ಅಂದರೆ ಸಾಮಾನ್ಯವಾಗಿ ತುಂಬ ತೆಳ್ಳಗಿರಲ್ಲ, ಆದರೆ ಕುಡಿಯೋ ತಂಬಳಿ ಸ್ವಲ್ಪ ತೆಳ್ಳಗಿರುತ್ತೆ. ಸಮ್ಮರಲ್ಲೆಲ್ಲ ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಮಿಕ್ಸಿ ಜಾರಿಗೆ ಹಾಕಾದ್ಮೇಲೆ ಇದಕ್ಕೆ ಲೆಮನ್ ಗ್ರಾಸ್ ಕಟ್ ಮಾಡಿ ಹಾಕಿ, ಶುಂಠಿ ಚೂರುಗಳನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಿಮ್ಮ ಹತ್ರ ಕಲ್ಲುಪ್ಪಿದ್ದರೆ ಕಲ್ಲುಪ್ಪನ್ನು ಸಹ ನೀವು ಬಳಸಬಹುದು. ಕಲ್ಲುಪ್ಪೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನೋಡಿ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ತೊಗೊಂಡು ಬನ್ನಿ ನೋಡಿ. ಕಲರು ಎಷ್ಟು ಚೆನ್ನಾಗಿದೆ. ಆಮೇಲೆ ಒಂದು ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈಗ ಸ್ವಲ್ಪನೇ ನೀರು ಹಾಕಿ, ಇದು ಕುಡಿಯೋ ತಂಬಳಿ ಆಗಿರೋದ್ರಿಂದ ತೆಳ್ಳಗೆ ಮಾಡಬೇಕು. 1 ಕಪ್ ಮಜ್ಜಿಗೆಯನ್ನು ಹಾಕ್ತಾಯಿದ್ದೀನಿ. ತುಂಬ ಹುಳಿ ಮಜ್ಜಿಗೆ ಏನು ಬೇಡ, ಸಿಹಿ ಮಜ್ಜಿಗೆನೇ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಸಾಮಾನ್ಯವಾಗಿ ಮುಂಚೆ ಎಲ್ಲ ಹುಳಿ ಮಜ್ಜಿಗೆ ಯೂಸ್ ಮಾಡ್ತಿದ್ರು. ಈಗ ಎಸಿಡಿಟಿ ಸಮಸ್ಯೆ ಇರೋದನ್ನ ಯಾರು ಯೂಸ್ ಮಾಡಲ್ಲ. ಇದನ್ನು ಈ ರೀತಿ ಮಾಡ್ಕೊಂಡು ಕುಡಿದ್ರೆ ಅದ್ಭುತ ಕಣ್ರಿ. ಒಂದು ಸತಿ ಟ್ರೈ ಮಾಡಿ. ನೀವು ಪಾಟಲ್ಲಿ ಈ ರೀತಿ ಲೆಮನ್ ಗ್ರಾಸನ್ನು ಬೆಳೆಸ್ಕೋಬಹುದು. ನಿಮಗೆ ರೆಸಿಪಿ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ಲ ಶೇರ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.